ನನ್ನ ಶೀಲವನ್ನೇ ಹಾಳು ಮಾಡಿದ. ಆದರೆ ಆ ಪಾಪಿ ಈ ಮಗ ನನ್ನ ಪ್ರೀತಿಸಿ ಮೋಹಿಸಿದ್ದಾನೆ. ಆದರೆ ಏನು ಮಾಡಬೇಕು? ಇವನಿಗೂ ಮೋಸ ಮಾಡಬೇಕೇ? ಇಲ್ಲ, ನಾನು ಗುರಿ ಸಾಧಿಸಬೇಕಾದ್ರೆ ಇವಳನ್ನು ಪ್ರೀತಿಸಿ ಪ್ರೀತಿ ಬಲೆಯಲ್ಲಿ ಬೀಳಿಸ್ಕೊಂಡು ನಾನು ಮುತ್ತೈದೆ ಹಾಕಿ ಬಾಳಿ ಬದುಕಬೇಕು. ಇದು ನಮ್ಮ ಮನೇನ ಅಥವಾ ಸಾರಾಯಿ ಅಂಗಡಿನ? ನನ್ನ ಕಾಲುಗಳು ಕೆಟ್ಟ ಸ್ಥಳಕ್ಕೆ ಕರೆತಂದಿಲ್ಲ ತಾನೆ? ನನ್ನ ಕಣ್ಣುಗಳು ಕೆಟ್ಟ ಸ್ಥಳಕ್ಕೆ ಕರೆತಂದಿಲ್ಲ ತಾನೆ? ಹಬ್ಬ, ಎಂಥ ವಿಚಿತ್ರವಾದ ನೋಟ! ಸುತ್ತು ಹತ್ತು ಹಳ್ಳಿಗೆ ನ್ಯಾಯ ಹೇಳುವ ಈ ಮನೆಯಲ್ಲಿ ಈ ರೀತಿ ಸರಾಯಿ ಓಕಳಿ ಬರಬಾರದು. ಇಂಥ ಕೆಟ್ಟ ಕಾಲವು ಬರಬಾರದು. ಅಮ್ಮ, ನೋಡಿದೇನಮ್ಮ, ನೀನು ಬದುಕಿದ್ದಾಗ ಈ ಮನೆಯು ದೇವಸ್ಥಾನವಾಗಿತ್ತು. ಆದರೆ ಈಗ ನಾಯಿ ಹಂದಿಗಳ ವಾಸಸ್ಥಾನವಾಗಿದೆ. ಇದನ್ನೆಲ್ಲ ನೋಡಿ ಸಹಿಸಲಾಗದೆ ಬೇಗ ಕಣ್ಣು ಮುಚ್ಚಿಕೊಂಡೇನಮ್ಮ, ಬೇಗ ಕಣ್ಣು ಮುಚ್ಚಿಕೊಂಡೆ. ಅಮ್ಮ, ನೀನು ಪುಣ್ಯವಂತೆ, ಬೇಗ ಕಣ್ಣು ಮುಚ್ಚಿಕೊಂಡೆ. ನಾವು ಪಾಪಿಗಳು ಇಲ್ಲೇ ಇದ್ದು ಈ ನರಕದ ಹಾದಿಯನ್ನು ಅನುಭವಿಸಬೇಕಾಗಿದೆ. ಓಹೋ ರಾಜ, ಈಗ ಬಂದೇನು? ಹೇಳಿ ಕಳಿಸಿದ್ರೆ ಗಾಡಿ ತಗೊಂಡು ಬರ್ತಿದ್ನಲ್ಲೋ. ಸರ್ಕಾರಿ ವಾಹನಗಳನ್ನು ನನ್ನ ಸ್ವಂತಕ್ಕೆ ಬಳಸಿಕೊಳ್ಳಲು ನಾನು ನಿನ್ನಂತೆ ಮುಟ್ಟಾಳನಲ್ಲ. ಕಾಲಿಟ್ಟಿದ್ದೆ ತಡ ಶುರುವಾಯ್ತಾ ನಿನ್ನ ರಾಧಾಂತ. ಹೋಗು, ದಣಿದು ಬಂದಿರಬೇಕು, ಸ್ವಲ್ಪ ವಿಶ್ರಾಂತಿ ತೆಗೆದುಕೋ ಹೋಗು. ಕೇವಲ ಓದಿದರೆ ಮಾತ್ರ ಬುದ್ಧಿವಂತರಲ್ಲ, ಕೆಟ್ಟ ಜನಗಳ ಮಧ್ಯೆ ಬದುಕುವುದನ್ನು ಕಲಿತುಕೊಳ್ಳಬೇಕು. ಅಪ್ಪ, ನೀನು ಮಾಡುತ್ತಿರುವ ಈ ದಂಧೆ ನಮ್ಮ ಹೆಸರಿಗೆ ದಕ್ಕುವುದಲ್ಲ. ದೊಡ್ಡವರೆನಿಸಿಕೊಂಡ ನೀವು ಸಣ್ಣವರ ಕಷ್ಟ ಸುಖಗಳಿಗೆ, ನೋವು ನಲಿವುಗಳಿಗೆ ಸ್ಪಂದಿಸಬೇಕು. ಭಕ್ತಿಯಿಂದ ದೇವರಿಗೆ ಕೈ ಮುಗಿದರೂ ದೇವರು ನಮಗೆ ವರ ಕೊಡುವುದಿಲ್ಲವೇ? ಹಾಗೆ ನಮ್ಮನ್ನು ಸಹಾಯ ಕೋರಿ ಬಂದವರಿಗೆ ನಮ್ಮಿಂದ ಕೈಲಾದಷ್ಟು ಕೊಟ್ಟು ಉದ್ಧರಿಸಬೇಕು. ಮನೆಗೆ ಬಂದ ಭಿಕಾರಿಗಳನ್ನೆಲ್ಲ ಒಳ ಕರೆತಂದು ದಾನ ಮಾಡಿದರೆ ನಾಳೆ ನಮಗೂ ಅದೇ ಪರಿಸ್ಥಿತಿ ಬರುತ್ತದೆ. ಈ ವಿಷಯದಲ್ಲಿ ನೀನಿನ್ನೂ ಬಚ್ಚ.
ಪ್ರಪಂಚದ ಜ್ಞಾನ ಹಿರಿಯದ ಹಸುಗುಸು ಬಡವರ ಬಗ್ಗೆ ಇರುವ ಅನುಕಂಪವನ್ನು ತೊರೆದು ಶ್ರೀಮಂತಿಕೆಯ ದರ್ಪ ತೋರಿಸುವುದನ್ನು ಕಲಿ. ಇದಕ್ಕೆ ವಿರುದ್ಧವಾಗಿ ನಡೆದುಕೊಂಡೆಯೋ ಒಂದು ಕಾಸಿನ ಬೆಲೆಯೂ ಇಲ್ಲವಂತಾಗುವೆ ಎಚ್ಚರ. ಯಾರದೋ ಮೇಲಿನ ಕೋಪಕ್ಕೆ ಕುರಿಯಂತೆ ನೀನೇಕೆ ಬಲಿಯಾಗುತ್ತಿರುವೆ? ಇದು ಕಲಿಯುಗ. ಜೀವಂತ ಮನುಷ್ಯನ ದೇಹದ ಮೇಲೆ ಸಮಾಧಿ ಕಟ್ಟು ಕಾಲ. ಈಗೇನಿದ್ರು ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋ ಮಂತ್ರ ಯಾವತ್ತೂ ಕಾಣೆಯಾಗಿದೆ. ಈ ಮಾತನ್ನು ನಾನು ಹೇಳಬಾರ್ದು. ಆದರೂ ಇಲ್ಲಿ ನ್ಯಾಯಕ್ಕೆ ಇಲ್ಲಿ ಬೆಲೆ ಇಲ್ಲ ಎಂದು ಗೊತ್ತಾದ ಮೇಲೂ ಅದಕ್ಕೋಸ್ಕರ ಹೋರಾಡುವುದು ತಪ್ಪು. ಇದು ನನ್ನೊಬ್ಬನ ಮಾತಲ್ಲ, ಪ್ರತಿಯೊಬ್ಬ ಮನುಷ್ಯನ ದೇಹದ ಮೇಲೆ ಸಮಾಧಿ ಕಟ್ಟು ಕಾಲ. ಈ ದೇಶಕ್ಕಾಗಿ, ಈ ದೇಶದ ಮಣ್ಣಿಗಾಗಿ ಅದೆಷ್ಟೋ ಮಹಿಳೆಯರು ತಮ್ಮ ಪ್ರಾಣ ತ್ಯಾಗ ಮಾಡಿದರು. ಪೂಜ್ಯ ಗಾಂಧೀಜಿಯವರು ಹುಟ್ಟಿದ ಈ ದೇಶದಲ್ಲಿ ಹಿಂಸೆಗೆ ಸ್ಥಳವಿಲ್ಲವೆಂದು ಘೋಷಿಸಿದರು. ಶಾಂತಿಯ ಎಲ್ಲರ ಮಂತ್ರವೆಂದು ಡಂಗುರ ಸಾರಿದರು. ಆದರೆ ಈಗ ಹಿಂಸೆ ಎಂಬುದು ಮುಗಿಲೆದ್ದು ಶಾಂತಿಯನ್ನು ಹೊಡೆದೊಡಿಸಿ ಬೇರೆ ಬೇರೆ ಹೆಸರಿನಲ್ಲಿ ಮುಗ್ಧ ಜನರನ್ನು ಬಲ ತೆಗೆದುಕೊಳ್ಳುತ್ತಿದ್ದಾರೆ. ಗಾಂಧೀಜಿ ಯಾವತ್ತು ಸತ್ತು ಹೋದರೂ ಆವತ್ತೇ ಅವರ ತತ್ವಗಳು ಸತ್ತು ಹೋಗಿ ಅವರ ದೇಹದೊಂದಿಗೆ ಬೆರೆತು ಸುಟ್ಟು ಭಸ್ಮವಾಗಿವೆ. ಮನುಷ್ಯ ಒಂದು ಸ್ವಾರ್ಥದ ಪ್ರಾಣಿ. ತನ್ನ ಸ್ವಾರ್ಥಕ್ಕಾಗಿಯೇ ಗಾಂಧೀಜಿಯನ್ನು ಬಲಿ ತೆಗೆದುಕೊಂಡಿತು. ಭಾರತ ಸ್ವಾತಂತ್ರ್ಯವಾಗಿ ಎಂದು ಪರಕೀಯರಿಂದ ಬಿಡುಗಡೆಗೊಂಡಿತು, ಆವತ್ತೇ ಶುರುವಾಯಿತು ಜನಗಳಲ್ಲಿ ಪ್ರತಿಷ್ಠೆಯ ಕಾದಾಟ. ಅಂದು ಹತ್ತಿಕೊಂಡ ಬೆಂಕಿ ಇಂದಿನವರೆಗೂ ಏನಾದರೂ ಒಂದು ಕಾರಣವನ್ನು ಹುಡುಕಿಕೊಂಡು ಎಲ್ಲವನ್ನು ಉರಿದು ಸುಡುತ್ತಿದೆ. ಮನುಷ್ಯರಲ್ಲಿ ಹೊಂದಾಣಿಕೆ ಇಲ್ಲದೆ ಪ್ರತಿಮೆಗಳಿಗೆ ಅವಮಾನ ಮಾಡುವುದು, ಮಂದಿರಗಳನ್ನು ಕೆಡಿಸುವುದು, ಭ್ರಷ್ಟಾಚಾರವನ್ನು ತಡೆಗಟ್ಟಲು ಎಷ್ಟೋ ಕಾನೂನುಗಳು ತಂದರೂ ಪ್ರಯೋಜನವಾಗುತ್ತಿಲ್ಲ. ಈ ರೀತಿ ಸಮಾಜ ಹೊಲಸು ತುಂಬಿಕೊಂಡು ಗಬ್ಬು ನಾರುತ್ತಿರುವಾಗ ಒಳ್ಳೆಯದು ಎಲ್ಲಿದೆ? ಈ ದುಷ್ಟರ ಮನೆಯಲ್ಲಿ ಹುಟ್ಟಿದ್ದಕ್ಕೆ ನಾನು ಒಂದೊಂದು ಕ್ಷಣವನ್ನು ಪಶ್ಚಾತ್ತಾಪದಿಂದಲೇ ಕಳೆಯುತ್ತಿದ್ದೇನೆ. ಆ ದೇವರಿಗೆ ಅದಾವ ಜನ್ಮದ ಸೇಡುವೇನೋ ನನ್ನನ್ನು ಈ ರಾಕ್ಷಸನ ಉದರದಲ್ಲಿ ಜನಿಸಿದ. ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ನನಗೆ ಇಷ್ಟೊಂದು ಈ ಸ್ಥಿತಿಯಲ್ಲಿ ಅಸಹ್ಯವಾಗುತ್ತಿರುವಾಗ ಇನ್ನು ವಯಸ್ಸಿಗೆ ಬಂದಿರುವ ನನ್ನ ತಂಗಿಯ ಸ್ಥಿತಿ ಏನಾಗಿರಬಹುದು? ಮನೆಯಲ್ಲಿ ವಯಸ್ಸಿಗೆ ಬಂದಿರುವ ಮಗಳಿದ್ದಾಳಂತ ಗೊತ್ತಿದ್ದರೂ ಮನೆಯಲ್ಲೇ ಕ್ಲಬ್ ನಡೆಸುತ್ತಿದ್ದಾರಲ್ಲ, ನಮಗೆ ಜನ್ಮ ಕೊಟ್ಟ ಊರಿಗೆ ನಾಚಿಕೆ ಆಗಬೇಕು. ನಾಚಿಕೆ? ನಾಗರಾಜ್, ನಾಯಿ ಹಾಕುವುದನ್ನು ತಿಂದು ಹೋಗುವುದೆಂದರೆ ಮರಳಿ ನಮ್ಮನ್ನೇ ಕತ್ತಲು ಪ್ರಯತ್ನಿಸುತ್ತಿದೆಯಲ್ಲೋ. ಇದನ್ನು ಹೀಗೆ ಬಿಟ್ಟರೆ ನಮ್ಮ ಗಂಟಲಿಗೆ ಬಾ ಹಾಕಿ ನಮ್ಮ ರಕ್ತವನ್ನೆಲ್ಲ ಹೀರಿ ಬಿಡಬಹುದು. ಗುಂಡಿಟ್ಟು ಸಾಯಿಸುನವೆಂದರೆ ಸ್ವಾಭಿಮಾನ ಅಡ್ಡ ಗೋಡೆಯಾಗಿ ತಡೆಯುತ್ತಿದೆ. ಏನು ಮಾಡಬೇಕೆಂದು ತೋಚದೆ ಮನಸ್ಸು ವಿಲಿ ವಿಲಿ ಒದ್ದಾಡುತ್ತಿದೆ. ಅಣ್ಣ, ಯಾವಾಗ ಬಂದೆಣ್ಣ? ಏನಣ್ಣ ನಿನ್ನ ಪೋಸ್ ನೋಡ್ತಾ ನಿಂತದೆ, ಯಾರಿಗೆ ಗುರಿ ಇಟ್ಟಿದೀಯ? ಮೋಹಿನಿ, ಈ ನನ್ನ ದುರಾದೃಷ್ಟಕ್ಕೆ ನಾನು ಯಾರನ್ನು ಬಲಿಪಶು ಮಾಡಲಿ? ನಾನು ಹುಟ್ಟಿದ್ದೇ ಒಂದು ಅನಿಷ್ಟ. ಈ ನನ್ನ ಅನಿಷ್ಟಕ್ಕೆ ನಾನು ಯಾರನ್ನು ಬಲಿ ಕೊಡಲಿ? ಎಲ್ಲರಂತೆ ದೇವರು ನನ್ನನ್ನು ಕೂಡ ಹುಟ್ಟಿಸಿದ, ಆದರೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಲಿಲ್ಲ. ಅಶಾಂತಿಯ ಪ್ರಭಾವಕ್ಕೆ ಸಿಕ್ಕು ಎಲ್ಲವನ್ನು ಕೊಚ್ಚಿಕೊಂಡು ಹೋದಂತಿದೆ. ಯಾಕಣ್ಣ, ಯಾಕೆ ಈ ಜೀವನದಲ್ಲಿ ನಿನಗೆ ನಿರೀಕ್ಷೆ? ನೋಡೋಣ, ನೀನು ಈ ಊರಿಗೆ ನ್ಯಾಯ ಹೇಳುವ ನಂಜೇಗೌಡನ ಮಗ. ನಿನಗೆ ನಿರಾಶೆ ಕೂಡ ಕನಸಿನಲ್ಲಿ ಬಂದು ಕೂಡ ಕಾಡಬಾರದು. ಅಣ್ಣ, ಅದಿರಲಿ, ಬಾ, ಮೊದಲು ಊಟ ಮಾಡು, ಆಮೇಲೆ ಯೋಚನೆ ಮಾಡುವಂತೆ. ಮಾವ, ಹೇಗೋ ಮಗ ಮಗಳಿಬ್ಬರು ಜೊತೆಯಲ್ಲಿ ಇದ್ದಾರೆ, ಈಗಲೇ ಕೇಳಿಬಿಡು. ವಿಷಯ ಬಹಳ ದಿವಸ ನೆನಗುದಿಗೆ ಬಿದ್ದರೆ ಪರಿಣಾಮ ಬೇರೆ ಬಂದು ಒದಗುವುದು. ನಾಗರಾಜ್, ಬಹಳ ಅವಸರ ಪಡಬೇಡ. ನನ್ನ ಮಗಳು ಹುಟ್ಟಿದ ಕ್ಷಣದಲ್ಲೇ ನಿರ್ಧಾರವಾಗಿದೆ, ಅವಳ ವಿವಾಹ ನಿನ್ನೊಂದಿಗೆ ಎಂದು. ಅಣ್ಣ, ಏನಿದೆ ನಿನ್ನ ಮಾತಿನ ಅರ್ಥ? ನನಗೊಂದು ತಿಳಿತಿಲ್ಲ. ವಯಸ್ಸಿಗೆ ಬಂದಿರುವೆ, ಓದು ಮುಗಿದಿದೆ. ಇನ್ನೊಂದು ಒಳ್ಳೆಯ ಮುಹೂರ್ತದಲ್ಲಿ ಕೊರಳಿಗೆ ತಾಳಿ ಕಟ್ಟಿಸಿಕೊಳ್ಳುವುದು. ನಾನು ನಿನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳೋದು ಅದು ಕನಸಿನ ಮಾತು. ನನಗಿಂತಲೂ ಆ ಕ್ರಿಮಿನಲ್ ಮಾದೇಗೌಡನೇ ನಿನಗೆ ಇಷ್ಟವಾದನೆ? ನಾಗರಾಜ್, ಮೋಹಿನಿ, ನಾನು ನಿಮ್ಮ ಅಪ್ಪ
ನಿನ್ನ ಮದುವೆ ಈ ನಾಗರಾಜನೊಂದಿಗೆ. ಇದಕ್ಕೆ ವಿರುದ್ಧವಾಗಿ ಏನಾದರೂ ಪ್ಲಾನ್ ಮಾಡಿದರೆ ನಿತ್ತೊಬ್ಬ ಮಗಳು ಸತ್ತಾಳೆ ಎಂದು ತಿಳಿದು ಈ ಊರ ಜನರಿಗೆ ತಿಥಿ ಊಟ ಹಾಕಿಸುವೆ. ಅಪ್ಪ ಮೋಹಿನಿ, ಕುರುಬನಿಗೆ ತನ್ನ ಕುರಿಗಳನ್ನು ಚೆನ್ನಾಗಿ ಮೇಯಿಸುವ ಆಸೆ ಇದ್ದರೆ, ಆದರೆ ಕಟುಕನಿಗೆ ಆ ಕುರಿಗಳು ಯಾವಾಗ ಬಂದ ನನ್ನ ಕೈ ಸೇರುತ್ತವೆ ಎಂಬ ಚಿಂತೆ. ಇವರಿಬ್ಬರ ಆಸೆ ಚಿಂತೆಗಳ ನಡುವೆ ಏನೂ ಅರಿಯದ ಪಾಪ ಕುರಿಯು ನಿಶ್ಚಿಂತದಲ್ಲೇ ಇರುವುದು. ಕೊನೆಗೊಂದು ದಿನ ಕುರುಬನ ಆಸೆ ಹೆಚ್ಚಾಗಿ ಕುರಿ ಹೋಗಿ ಕಟುಕನ ಅಂಗಡಿ ಸೇರಿ ತನ್ನ ಪ್ರಾಣ ಕಳೆದುಕೊಂಡರೆ, ಆಗ ಕಟುಕ ನನ್ನ ಆಸೆಯಂತೆ ಕುರಿ ಬಂದು ಪ್ರಾಣ ಕಳೆದುಕೊಂಡಿತೆಂದು ಹಿಗ್ಗಿನಿಂದ ನಗೋನು. ಓಹಿಣಿ, ಈ ಗೌಡ ಒಂದು ಸಾರಿ ತೀರ್ಪಿಟ್ಟರೆ ಮುಗಿಯಿತು. ಅದೇ ಅಂತಿಮ ತೀರ್ಪು. ನಿನಗೊಂದು ನ್ಯಾಯ, ಈ ಊರಿಗೊಂದು ನ್ಯಾಯ ಈ ಮನೆಯಲ್ಲಿಲ್ಲ, ತಿಳಿದುಕೋ. ಅಣ್ಣ, ಅಪ್ಪನ ಮಾತನ್ನು ಕೇಳಿದೀಯ ಅಣ್ಣ? ನನ್ನ ಜೀವನಕ್ಕಿಂತ ಅವ್ರಿಗೆ ಪ್ರಶ್ನಿಸಿ ಇಂಪಾರ್ಟೆಂಟ್ ಅಂತೆ. ನೋಡಣ್ಣ, ನನಗೂ ಬದುಕಬೇಕೆಂಬ ಆಸೆ ಇರುತ್ತೆ, ನನಗೂ ಎಲ್ಲವೂ ಇರುತ್ತೆ. ಆದರೆ ಈ ನನ್ನನ್ನು ಒಂದು ಮಾತು ಕೇಳದೆ ಅವರೇ ಮುಂದುವರಿಯುತ್ತಿದ್ದಾರೆ. ಮೋಹಿನಿ, ಈಗ ಮನುಷ್ಯ ಮಾನ ಮರ್ಯಾದೆಗಳನ್ನು ಮರೆತಿದ್ದಾನೆ, ಸ್ವಾಭಿಮಾನವನ್ನು ದೂರ ಮಾಡಿದ್ದಾನೆ. ಈಗೇನೇ ಇದ್ದರೂ ಘನತೆ ಗೌರವವೇ ಅವನ ಪ್ರತಿಷ್ಠೆ ಆಗಿರುವಾಗ ಕಣ್ಣೀರಿಟ್ಟರೂ ಏನು ಪ್ರಯೋಜನವಿಲ್ಲ. ನಮ್ಮ ಹಣೆ ಬರುವಂತೂ ಯಾರಿಂದಲೂ ಬದಲಿಸಲು ಸಾಧ್ಯವಿಲ್ಲ. ನಡೆ ಹೋಗೋಣ. ಬಡವನ ಕೋಪ ದೌಡಿಗೆ ಮೂಲ ಎನ್ನುವಂತೆ ಬುದ್ಧಿವಾದಕ್ಕೆ ನಾಲ್ಕು ಬೀಜದಕ್ಕೆ ಒಂದು ವಾರದಿಂದ ಮುಖ ತೋರಿಸಿಲ್ಲ ಮಗ. ಎಲ್ಲಿದ್ದೇನೆ ಅಂತ ಹೇಳಿಲ್ಲ. ಹಾಳಾದ ಹೋದ ಮುರಿದೀವ, ತಾಳ್ಮೆ ಇಲ್ಲ. ಗುರು ಬಸವೇಶ್ವರ, ನನ್ನೆರಡು ಕಣ್ಣಾಗಿರುವ ಮಗ ಮಗಳನ್ನು ನಾನು ಬದುಕಿದಷ್ಟಾದರೂ ಚೆನ್ನಾಗಿಟ್ಟಿರು. ಆಮೇಲೆ ನೀನು ಏನೋ ಕಷ್ಟ ಕೊಟ್ಟರು ನೋಡಲು ನಾನು ಇರುವುದಿಲ್ಲ. ರೋಹಿಣಿ, ರೋಹಿಣಿ, ನಮಸ್ಕಾರ. ಯಾಕೆ ಇಷ್ಟು ಆಶ್ಚರ್ಯದಿಂದ ನೋಡ್ತಿರುವಿರಿ? ನಾನು ಇದೇ ಊರಿನವನಾದರೂ ನಿಮಗೆ ಹೊಸಾಪ. ಮನೆಯಲ್ಲಿ ರೋಹಿಣಿ ಇಲ್ಲವೇ? ರೋಹಿಣಿ, ರೋಹಿಣಿ, ನಿನ್ನ ಕೇಳ್ಕೊಂತ ಯಾರೋ ಬಂದಿದ್ದಾರೆ ನೋಡಮ್ಮ. ನೀವು ಇದೇ ಊರ ಅಂತ ಹೇಳಿದ್ರಿ, ನೀವು ಯಾರಂತ ನೀವು ಪರಿಚಯ ಹೇಳಲಿಲ್ಲ. ಯಾರು? ಓಹೋ, ನೀವಾ? ಹೇಳಿದಂತೆ ನಡೆದುಕೊಂಡು ಬಿಟ್ರಲ್ಲ. ನೋಡಿ, ನಿಮ್ಮನ್ನು ಕುಂದಿರಿಸಿ ಮಾತನಾಡುವಂಥದ್ದು ನಮ್ಮನೇಲಿ ಏನೂ ಇಲ್ಲ. ನಿಂದಿರಿಸಿ ಮಾತನಾಡಬೇಕು ಅಷ್ಟೇ. ನನಗೂ ಕೂಡ ಸಿಂಹಾಸನದ ಮೇಲೆ ಕುಳಿತು ಮೈಯೆಲ್ಲ ವಜ್ಜಾಗುತ್ತದೆ. ಪರವಾಗಿಲ್ಲ, ನಾನು ನಿಂತುಕೊಂಡೇ ಮಾತನಾಡುತ್ತೇನೆ. ರೋಹಿಣಿ, ಅವತ್ತು ನಿನ್ನ ನೋಡಿದಾಗಿಂದಲೂ ನನ್ನ ಮನ ನಿನಗಾಗಿ ಹಾತೊರೆಯುತ್ತದೆ. ನೀನು ಯಾವಾಗ ಬಂದು ಸೇರುವೆ ಎಂದು ಕೇಳುತ್ತಿದೆ. ಈ ನನ್ನ ಮನಕ್ಕೆ ಏನನ್ನಾದರೂ ಉತ್ತರ ಕೊಟ್ಟು ಸಮಾಧಾನಿಸು. ರೋಹಿಣಿ, ಇವರೇ ನೋಡುವುದಕ್ಕೆ ಶ್ರೀಮಂತರ ಮಗನಂತೆ ಕಾಣುತ್ತಾರೆ. ನಿನಗೆ ಎಲ್ಲಿ ಪರಿಚಯ? ಚೋಟು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಮೂರು ಮಾರು ಮರ್ಯಾದೆಯನ್ನು ಕಳೆದುಕೊಳ್ಳುತ್ತಾನೆ. ಇಂಥ ಕೆಟ್ಟ ಬಡತನ ಎಂಥವರನ್ನು ದಾರಿ ತಪ್ಪಿಸುತ್ತದೆ. ಬದುಕುವ ಆಸೆಗಾಗಿ ಎಂಥವರನ್ನು ದಾರಿ ತಪ್ಪಿಸುತ್ತದೆ. ಯಾಕಪ್ಪ ಈ ನಿನ್ನ ಮಗಳ ಮೇಲೆ ನಿನಗೆ ಸಂಶಯ? ಅಪ್ಪ, ನಾವು ಬಡವರಾಗಿರಬಹುದು ನಿಜ, ಆದರೆ ಬಡತನಕ್ಕೋಸ್ಕರ ಸೆರಗೋ ಹಾಸಿ ನಮ್ಮ ಬಡತನ ದೂರ ತಳ್ಳುವಷ್ಟು ಮೂರ್ಖರಲ್ಲಪ್ಪ. ಕೆಂಚಪ್ಪ, ನಿನ್ನ ಅನಿಸಿಕೆಯಂತೆ ನಾನು ಶ್ರೀಮಂತನೇ ಹೌದು. ಅಂದರೆ ಇದೇ ಊರಿನ ಶ್ರೀಮಂತ ನಂಜಗೌಡರ ಪುತ್ರ ರಾಜೇಗೌಡ.
ಎಲ್ಲರಂತೆ ಶ್ರೀಮಂತಿಕೆ ಬಿರುದು ನನಗಿದ್ದರೂ ಅದನ್ನ ತಲೆಗೆ ಹಚ್ಚಿಕೊಂಡಿಲ್ಲ. ಎಲ್ಲ ಶ್ರೀಮಂತರಂತೆ ಮೆರೆಯುತ್ತಿಲ್ಲ. ನಾನು ಯಾವತ್ತಿದ್ದರೂ ಈ ದುಷ್ಟ ಶ್ರೀಮಂತರ ಪ್ರತಿಸ್ಪರ್ಧಿನೇ. ಶ್ರೀಮಂತರ ಮೇಲಿನ ನಂಬಿಕೆ ನನ್ನ ತಾರಂತನಲ್ಲೇ ಹೊರಟು ಹೋಗಿದೆ. ಅವರು ಬೂದಿ ಮೆಚ್ಚಿದ ಕೆಂಡ. ಅಪ್ಪ, ಕಾಗೆ ಗೂಡಿನಲ್ಲಿ ಹುಟ್ಟಿದ ಮಾತ್ರಕ್ಕೆ ಕೋಗಿಲೆ ಯಾವತ್ತು ಕಾಗೆ ಆಗೋದಿಲ್ಲಪ್ಪ. ಇವರು ತುಂಬಾ ಒಳ್ಳೆಯವರು ಅಪ್ಪ. ಬಡವರ ಮೇಲೆ ವಿಶಾಲವಾದ ಪ್ರೀತಿ ಇದೆ. ಮನೆಗೆ ಕರೆದುಕೊಂಡು ಹೋಗಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿದ್ದಾರೆ ಅಪ್ಪ. ಇವರು ತುಂಬಾ ಒಳ್ಳೆಯವರಪ್ಪ. ರೋಹಿಣಿ, ವಯಸ್ಸಿಗೆ ಬಂದ ಹೆಣ್ಣು ಈ ಗಂಡಿನಿಗೆ ಸಲಿಗೆ ಇಡೋದು ಸರಿಯಲ್ಲ. ಯೋಚಿಸಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು, ನನ್ನ ಅನಿಸಿಕೆ. ಹೌದು ಸಹಕಾರರೇ, ಶ್ರೀಮಂತರು ಮಾಡಿದ್ರು ವ್ಯಭಿಚಾರ, ಶ್ರೀಮಂತರು ಮಾಡಿದ್ರೆ ವ್ಯಭಿಚಾರ, ಬಡವರು ಮಾಡಿದ್ರೆ ವ್ಯಭಿಚಾರ ಉಣ್ಣುತ್ತಾರೆ. ಬಡವರನ್ನ ಬಾಳು ಕಣ್ಣೀರಿನ ಗೋಳು ಇಂತ ಎನ್ನುವಂತೆ ಈ ಕಟ್ಟ. ಕೆಂಚಪ್ಪ, ನಾನೆಷ್ಟೇ ನಿನಗೆ ತಿಳಿ ಹೇಳಿದರು ಒಣ ನೆಲದಲ್ಲಿ ನೀರು ಸುರಿಯುವ ಹಾಗೆ. ಅದೆಷ್ಟೋ ದುಷ್ಟ ತನಿಖರುಗಳ ಮೇಲೆ ವಿಶ್ವಾಸವಿಟ್ಟು ದೌರ್ಜನ್ಯಕ್ಕೊಳಗಾಗಿರುವೆ. ನನ್ನ ಮೇಲೂ ಒಮ್ಮೆ ಇಟ್ಟು ನೋಡು. ಅಳಿದು ಇದನ್ನ ಕಣ್ಣೀರಿನಲ್ಲೇ ಕೊರಗಬಾರದು. ತಿರುಕನಾಗಿ ವಿಶ್ವಾಸವಿಟ್ಟು ಭಿಕ್ಷೆ ಬೇಡಲು ನಿನ್ನ ಮನೆಗೆ ಬಂದಿದ್ದೇನೆ. ನನ್ನನ್ನು ನಿರಾಕರಿಸದೆ ಕನ್ಯಾದಾನ ಮಾಡಿಕೊಟ್ಟು ಹಾರೈಸಿ ಕಳುಹಿಸು. ಮಗಳು ಒಪ್ಪಿದ ಮೇಲೆ ನಂದೇನಿದೆ, ಆ ದೇವರಿಚ್ಛೆ. ದೇವರು ನಿಮ್ಮನ್ನಿಬ್ಬರನ್ನು ಚೆನ್ನಾಗಿಟ್ಟಿರಲಿ. ಅಯ್ಯೋ ದೇವರಿ, ಎಂತ ಕಠಿಣ ಶಿಕ್ಷೆ ತಂದೊದಗಿದೆಯಪ್ಪ ನನ್ನ ಪಾಲಿಗೆ. ತಂದೆಯಿಂದ ಕಳೆದುಕೊಂಡ ಶೀಲ ನಾನು ಇವರನ್ನು ಮದುವೆಯಾಗಿ ಇವರ ಮನೆ ಸೇರಬೇಕೆ? ದೇವರೇ, ಎಂತ ಕಠಿಣ ಪರೀಕ್ಷೆ ತಂದೆ ಓದಿದೆಯಪ್ಪ ನನ್ನನ್ನು. ಒಂದು ಕಡೆ ತಂದೆ ಚಿಂತೆ, ಆ ನಂತರ ಮಗನ ಚಿಂತೆ. ಯಾರಿಗಾಗಿ ಬದುಕಲಿ ನಾನು? ರೋಹಿಣಿ, ಪ್ರತಿ ಸಾರಿಯೂ ನಾನು ನಿನ್ನ ಹತ್ರ ಮದುವೆ ಬಗ್ಗೆ ಪ್ರಸ್ತಾಪಿಸಿದಾಗ ನಿನ್ನ ಮುಖದಲ್ಲೇನೋ ಒಂಥರ ನೋವಿನ ಛಾಯೆ ಕಾಡುತ್ತಿದೆ. ಅದಕ್ಕೆ ಕಾರಣ ಏನೆಂದು ಕೇಳಿ ತಿಳಿದುಕೊಳ್ಳಬಹುದಾ? ನೋಡು, ಇಷ್ಟವಿಲ್ಲದಿದ್ದರೆ ಬೇಡ, ಬಲವಂತವೇನೂ ಇಲ್ಲ. ಆದರೆ ಯಾರದೋ ಮಾತಿಗೆ ಕಿವಿಕಟ್ಟು ನಿನ್ನ ಬದುಕನ್ನು ನೀನೇ ಹಾಳು ಮಾಡಿಕೊಳ್ಳಬೇಡ. ಆದರೆ ಒಂದು ಮಾತು ಮಾತ್ರ ನಿನ್ನಾನಿಗೂ ಸತ್ಯ. ನಿನ್ನ ಬಿಟ್ಟು ಮತ್ತಾರನ್ನು ಮದುವೆಯಾಗದೆ ಬ್ರಹ್ಮಚಾರಿಯಾಗಿ ಉಳಿದು ಈ ಜೀವನಕ್ಕೆ ತಿಸ್ರೆ ಹಾಡುತ್ತೇನೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥ ದೊಡ್ಡ ನಿರ್ಧಾರವನ್ನು ಮಾಡಬೇಡಿ. ಒಟ್ಟಿನಲ್ಲಿ ನಿಮ್ಮ ಪಾಲಿಗೆ ನಾನು ಬೆಳಕಾಗಿ ಮನೆ ತುಂಬುತ್ತೇನೆ. ಈ ಹರಳಿದ ಹೂವು ಮುಡಿಗೇರಿಸಿ ನಿಮ್ಮ ಮುಡಿ ಬೆರೆಸಿಕೊಳ್ಳುವುದೇ ನನ್ನ ಆಸೆಯಾಗಿದೆ. ಹಾಗಾದರೆ ಕತ್ತಲಾಗಿರುವ ಬಾಳಿನಲ್ಲಿ ಬೆಳದಿಂಗಳಂತೆ ನನ್ನ ಹೃದಯ ಕಡಲಿಂದ ತೆರೆಗಳಂತೆ ನಿನ್ನ ಬಾಯಿಂದ ಗಾಳಾಮೃತ ಹೊರಬರಲಿ. ನೀವೇ ನನ್ನ ಬಾಳಿಗೆ ಬೆಳಕಾಗಿ ಬರಬೇಕಾದ್ರೆ ನೀವು ಹೇಳಿದಂತೆ ಆಗಲಿ. ಇದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಕಂಡೆ ಹೊಸ ಸರಸುಗಳು, ನನ್ನ ಕುಣಿಸಲು ಕಂಡೆ ಹೊಸ ಸರಸುಗಳು. ನಂದೆಂದು ನನ್ನವಳೆ, ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ.
ಮರವನ್ನು ನಮ್ಮಂತೆ ಅರಳಾಗಲಿ. ನಲಿಯುತ್ತದೆ ನಲಿಯುತ್ತದೆ ಹೂಗಳು ನನ್ನು ಸಂಜೆಯಲ್ಲಿ ನೀನಂದೆಂದು ನನ್ನವಳೇ ಇಂದು ಆನಂದನ ತಾಳಲಾರೆ. ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಡಿಸಲು ಬೇಕೆಗಳು ತಂದೆ ಹೊಸ ಕನಸುಗಳು. ನನ್ನ ಕುಡಿಸಲು ಬೇಕೆಗಳು ತಂದೆ ಹೊಸ ಕನಸುಗಳು. ನೀನಂದೆಂದು ನನ್ನವಳೇ. ಹರಿಯುತ್ತದೆ ನದಿ ಹರಿಯುತ್ತದೆ ಸಾಗರಿಯಲ್ಲೆಂದು ಹುಡುಕುತ್ತದೆ ನಮ್ಮ ದೇವರದಾಗಲು. ಹರಿಯುತ್ತದೆ ಎಲೆಮನೆಯಲ್ಲಿ ಕೋಗಿಲೆಯನ್ನು ಸಂಗತಿಯ ಸೇರಲು. ನೋಡೋ ಮಾನವಿನಲ್ಲಿ ಸಂಗತಿಯನ್ನು ಚೊಲ್ಲಿ ನಮಗೆ ಶುಭವನ್ನು ನನ್ನ ಬಳಿ ಹೇಳಿದೆ. ನೀನಂದೆಂದು ನನ್ನವಳೇ ರೋಹಿಣಿ ರೋಹಿಣಿ ಕತ್ತಲು ಕೋಣೆಯಲ್ಲಿಟ್ಟರು ಹೊಳೆಯುವ ರತ್ನದಂತೆ ನೀನು. ಬಡತನದಲ್ಲಿ ಹುಟ್ಟಿದರು ಈ ನಿನ್ನ ಅಂದ ಚಂದ ಎಂತರು ನನ್ನಾದರೂ ಆಕರ್ಷಿಸುತ್ತದೆ. ಹಾಗಂತ ಈ ನಿನ್ನ ಅಂದ ಚಂದಕ್ಕೆ ಆಕರ್ಷಣೆಗೊಳಗಾಗಿ ನಿನ್ನನ್ನು ಕೈ ಹಿಡಿಯುತ್ತಿದ್ದೇನೆಂದು ತಪ್ಪಾಗಿ ಭಾವಿಸಬೇಡ. ಈ ನಿನ್ನ ಅಂದ ಚಂದಕ್ಕಿಂತ ಗುಲಾಬಿ ಅಂತ ಗುಣಕ್ಕೆ ಈ ನಿನ್ನ ಮುಗ್ಧ ಮನಸ್ಸಿಗೆ ನಾನು ಶರಣಾಗಿದ್ದೇನೆ. ನೀವು ಅಷ್ಟೇ ಕಪ್ಪೆ ಸಿಪ್ಪಿನೊಳಗೆ ಸಿಕ್ಕ ಸ್ವಾತಿ ಮುತ್ತು ಈ ಹೆಣ್ಣಿನ ಬಾಳಿಗೆ. ಸಾಕು ಸಾಕು, ಎಲ್ಲವನ್ನು ಈಗಲೇ ಹೊಗಳಿ ಮುಗಿಸಬೇಡ. ಮದುವೆ ನಂತರ ಸ್ವಲ್ಪ ಬೇಕಾಗುತ್ತದೆ, ಇಟ್ಟುಕೋ ರೋಹಿಣಿ. ರೋಹಿಣಿ, ನಮ್ಮಿಬ್ಬರಲ್ಲೂ ನಾನು ಪುಣ್ಯವಂತ. ನಿನ್ನಂತ ಸದ್ಗುಣ ಸುಶೀಲೆಯನ್ನ ಕೈ ಹಿಡುತ್ತಿರೋದಕ್ಕೆ ಆ ದೇವರಿಗೆ ಎಷ್ಟು ಸಾರಿ ಕೈ ಮುಗಿದರೂ ಕಡಿಮೆನೆ. ರೋಹಿಣಿ, ನಮ್ಮಿಬ್ಬರಿಗೂ ನಾಳೆನೇ ದೇವಸ್ಥಾನದಲ್ಲಿ ಮದುವೆ, ನೆನಪಿರಲಿ. ಆಗ್ಲಿ. ಹಾವಿನಂತೆ ಸುಲಗಾಲಿ ಸಿಕ್ಕಿದೆ ಈ ನನ್ನ ಬದುಕು. ಆ ನೀಚನಿಂದ ನನ್ನ ಶೀಲವನ್ನೇ ಹಾಳು ಮಾಡಿದ. ಈಗ ಅವನ ಮಗನ ಹೆಂಡತಿಯಾಗಿ ಅವನ ಮನೆ ಸೇರ್ತಾ ಇದ್ದೀನಿ. ಆದ್ರೆ ಏನ್ ಮಾಡ್ಬೇಕು? ಇಲ್ಲ, ನಾ ಈ ನಿರ್ಧಾರ ತೆಗೆದುಕೊಂಡಿದ್ದು ಒಳ್ಳೇದೇ ಆಗಿದೆ. ಯಾಕಂದ್ರೆ ಇದರಿಂದ ಅವನ ಮೇಲೆ ಸೇಡು ತೀರಿಸ್ಕೊಂಡ್ರಾಯ್ತು. ಸಾಕಪ್ಪ ಅವನವನು ಈ ಕಂಪೌಂಡ್ರಿಗೆ ಕೆಲಸನ ಸಾಕಾಗ್ಬಿಟ್ಟೈತೆ ನನಗೆ ಮುನ್ಸಿಪಾಲ್ಟಿಯವ್ರಿಗೆ ಏನೂ ಪರಕ್ಕಿಲ್ದಂಗೆ ಆಗ್ಬಿಟ್ಟೈತೆ ನೋಡು. ಅವ್ರಟ್ಟು ಹೊರಗೆ ಕಸ ಗುಡಿಸ್ತಾರೋ, ನಾ ಅಟ್ ಒಳಗೆ ಕಸ ಗುಡಿಸ್ತಾನೋ. ನಮ್ಮ ಡಾಕ್ಟ್ರು ಒಬ್ಬ ಮುಕ್ಕುಳಿ ಸುಟ್ಟು ಬೇಕಿನಂಗೆ ಅವ ನಾಯಿಗೈತೆ ಒದರ್ತಿರ್ತೈತಿ. ಹತ್ರ ಇರಲಿ, ಹೆಂಗೋ ನನ್ನ ಕಾಮಿನಿ ಲವ್ ಮಾಡಾಕತ್ತಾಳ. ಆಕೆ ಹ್ಞೂ ಅಂದ್ರೆ ಎಬಿಸ್ಕೊಂಡು ಹೋಗಿ ಬಿಡ್ತೀನಿ ವಿಮಾನದ. ಅದ್ರ ಸಂಬಂಧ ಇಲ್ಲಿ ಕಂಪೌಂಡ್ರಿಗೆ ಕೆಲಸ ಮಾಡಾಕತ್ತನು ಅದನ್ನಪ್ಪ ನಮ್ಮ ದೇವಗದ ಅರ್ಥ ಆಗುವ ದಿನ ಇರಲಿ. ಕಾಮಿನಿ ಬಾಲವಾನ ನಾನಂತೂ ಜಗದ ನೀ ಅದಿಯ ಬಾಲ
ಗಡ್ಬಡಿಸಿ ನನ್ನ ಕೆಲ್ಸಕ್ಕೆ ನಡೆದ್ರ ಗಡ್ಬಡಿಸಿ ನನ್ನ ಕೆಲ್ಸಕ್ಕೆ ನಡೆದ್ರ ನೋಡ್ತಾನ ನಾಟಕ ಮವ ನೋಡ್ತಾನ ನಾಟಕ ಮವ ನೋಡ್ತಾನ ನಾಟಕ ಮವ ನೋಡ್ತಾನ ನಾಟಕ ಮವ ಕುರ್ಸಿದಾರೋ ಕುರ್ಸಿಯಬ್ಬಾರೋ ಕುರ್ಸಿದಾರೋ ದಾಟಿ ದಾಟಿ ಕಮಾವು ಜೈರ ಉಸಿರು ಜೈರ ಕಮಾವು ಜೈರ ಉಸಿರು ಜೈರ ಬಗತೈರ ಚಾವಲ ತುವಾಟ ಬಗತೈರ ಚಾವಲ ಬಗತೈರ ಚಾವಲ ತುವಾಟ ಬಗತೈರ ಚಾವಲ ನಿನ್ನಿಂದ ಮನೆಗೆ ಮಗನೋಲ್ಲ ಮಸನೋಲ್ಲ ಮದುವಿನ ಮರ್ಯಾದೆ ಊರಗಳಿಲ್ಲ ಮನೆಗೆ ಮಗನೋಲ್ಲ ಮಸನೋಲ್ಲ ಮದುವಿನ ಮರ್ಯಾದೆ ಊರಗಳಿಲ್ಲ ಗೊತ್ತಿಲ್ಲ ಬರಬರ ಬಂದ ಸಫ ಸತಿಯಂತ ಇತ್ತಿದ್ದೆಲ್ಲ ಅಳಗಳು ಬರೋದು ನಿನ್ನ ಹೆಣಕ ಇತ್ತಿದ್ದೆಲ್ಲ ಅಳಗಳು ಬರೋದು ನಿನ್ನ ಹೆಣಕ ಗುಡಿ ಮೇಲೆ ಗೋಪುರ ಹೊಳ್ಳದಂಗ ಎದ ಮೇಲೆ ಬಂದ ಕೊಂಡದಂಗ ಭ್ರಮೆಯ ಆಗತೈತಿ ನೆನಪ ಆಗತೈತಿ ಗೊತ್ತಿರಲರದ ಊರಿಗೆ ಹೋಗುವ ತಿಂದಲ್ಲ ನಾಳೆಗೆ ಯಾರಿಗೂ ಯಾರು ಇಲ್ಲ ಪ್ರೀತಿಸಿದವ ಸಿಗಲಿಲ್ಲ ಯಾರಿಗೂ ಯಾರು ಇಲ್ಲ ಪ್ರೀತಿಸಿದವ ಸಿಗಲಿಲ್ಲ ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ ನೀವೂರಿಗೆ ಹೋದ ಮೇಲೆ ಕೆಟ್ಟ ಅನಿಸತೈತಿ ನೀವೂರಿಗೆ ಹೋದ ಮೇಲೆ ಕೆಟ್ಟ ಅನಿಸತೈತಿ ಲಗುವ ತನ್ನ ನಿನ್ನ ನೆನಪು ಕಾಡತೈತಿ ಲಗುವ ತನ್ನ ನಿನ್ನ ನೆನಪು ಕಾಡತೈತಿ ಬಾರ ಬಾರ ನನ್ನ ರಾಣಿ ಬಾರ ನನ್ನ ರಾಣಿ ಬಾರ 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 ನನ್ನ ರಾಣಿ ಮನಸ್ಸು ಕೊಡಕ ಮನೆಗೆ ಬಂದ್ರೆ ಮಾತಾಡಲಿಲ್ಲ ಯಾರ ರಾಣಿ ಮನಸ್ಸು ಕೊಡಕ ಮನೆಗೆ ಬಂದ್ರೆ ಮಾತಾಡಲಿಲ್ಲ ಯಾರ ರಾಣಿ ನನ್ನ ಗೆಳೆಯನ ಪ್ರೀತಿ ಆಟ ಮಾಡಿದೆ ರಾಣಿ ಹೂವು ಬಿಟ್ಟ ಹೂವಿ ಎಂಗ ಹರಿ ನನ್ನ ರಾಣಿ ನನ್ನ ರಾಣಿ ನನ್ನ ಕರ್ಕೊಂಡು ಹೋಗ ಚಂದನ ಮನೆಗೆ ನನ್ನ ಕರ್ಕೊಂಡು ಹೋಗ ಚಂದನ ಮನೆಗೆ ನಿನ್ನ ಮಾರಿ ನೋಡ್ಕೊಂಡ ಇರ್ತ ನಾಳಾಗಿ ನನ್ನ ಕರ್ಕೊಂಡು ಹೋಗ ಚಂದನ ಮನೆಗೆ
ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ 1 2 3 4 महीनों में सपना सपना में सजना सजना में दिल हो गया सजना में दिल हो गया सजना में दिल हो गया मजन लगा दे मजन लगा आगा ते नन्न हो आगा ते नन्न हो आगा ते नन्न हो ಏನ್ರಿ ಲೋ ಮಗಣ ಇದೇನ ದವಾಖಾನೆ ಡಿಸ್ಕೋ ಶಾಂತಿ ಕ್ಲಬ್ ಬರ್ತಾ ನಿಂದ ಅತಿ ಆತ್ಲೆ ಮಗಣ ಹೆಂಗಾದ್ರೆ ನನ್ನ ಬಗಲಿಗೆ ಜೋಳಿಗೆ ಹಾಕ್ಬಿಡ್ತಿ ಅಲ್ಲ ನಿನಗೊಂದು ಬುದ್ಧಿ ಹುಡುಗಿ ಆದ್ರೆ ಬೇಡ ಶಿಕ್ಷೆಲ್ಲ ಬಂದು ದೇವ್ ಕೊಡ್ದ ಕುಣ್ಯಾಕದಾಳಕಿ ಸಾಹೇಬ್ರ ಇವ್ರು ಯಾರ ಅಂತ ತಿಳ್ಕೊಂಡಿರಿಕಿನ ಈಕ ಡಿಸ್ಕೋ ಶಾಂತಿ ಅಲ್ರಿ ಡಿಸ್ಕೋ ಶಾಂತಿ ರೇಂಜ್ ಹಾಕಿ ಅಲ್ಲಿಕ್ಕೆ ಈಕಿ ನಮ್ಮ ಮಾವನಲ್ಲ ಬೇವರ್ಸಿ ತಿಪ್ಪೇಶಿ ಆಕಿ ಒಬ್ಬಳೆ ಮುತ್ತಿನ ಮಗಳು ಕಾಮಿನಿ ನನ್ನ ಕೈ ಹಿಡಿಯಲಿರುವ ಕನ್ಯಾಮಣಿ ನಮಸ್ಕಾರ ರೀ ಸಾಹೇಬ್ರ ನೋಡ್ರಿ ಒಳ್ಳೆ ಮಿನಿಸ್ಟರ್ ಸಾಹೇಬ್ರ ಬಂದಂಗ ಲೇಟ್ ಆಗಿ ಬಂದಿರ್ರಿ ಈಗ ಮುಚ್ಕೊಂಡು ಸುಮ್ಮನೆ ಇದ್ರ ಸಾಕು ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ ಮಂಗ್ಯಾನಿಚರ ಹುಡುಗಿ ಹುಚ್ಚಾಗುವಂಗ ಒಂದು ಬಗೆ ವರ್ಣನೆ ಮಾಡಬಿಟ್ಟೆ ಕಾಮಿಡಿ ಹೆಂಗ ಡಾಂಬರಂಗ ಹಗ್ಗದ ಮೇಲ ಲಗ ಹೋಗೋದ ಆಟ ಮಾಡೋದ ಹೆಣ್ಣಿಗೆ ಚಲೋ ಅಲ್ಲ ಸ್ವಲ್ಪ ನಯ ನಾಚಿಕೆ ಅನ್ನೋದು ಇರಬೇಕ ಸಾಹೇಬ್ರ ಈಗಿನ ಹುಡುಗಿಯರ ಹೆಂಗರಿ ಯೂತ್ರ ಮೋತಿ ಅರ್ಥ ಮಾಡ್ಕೋದ ನಮ್ಮ ಪಿಸರ್ ಮೋತಿ ಹುಡುಗರ ಬ್ಯಾನ್ ಐತಿ ಬರ್ತಾವ ಅವ್ರು ಹೋಗಿ ನಮ್ಮನ್ನ ಮಸೋತಿ ಬಾಜುಕಿನ ಗಟ್ರದಾಗ ತುಗಿಸಿ ಬಿಡ್ತಾರ ಹಿಂದಾಗಡೆ ನಾವು ಆ ಕೊಳಚಾಗಿ ಬಿದ್ದು ಎಮ್ಮಿಯಾಗ ಒಳ್ಳೆಯಾಡ್ಕೊಳಕ್ ಹೋಗ್ಬೇಕಾಗುತ್ತೆ ಇವ್ರ ಹಲ್ಲು ಕಿಸ್ಕೋದ್ ಹೋಗಿ ಬಿಡ್ತಾರು ಅಲ್ರಿ ಈ ಕಂಪೌಂಡ್ ಸಾಹೇಬ್ರ ಡಾಕ್ಟರ್ಗೆ ಯಾವಾಗ್ರಿ ಇಂತ ಅನುಭವ ಆಗಿರ್ಬೇಕು ಅಂತೀನಿ ಅಲ್ಲಿ ಇಲ್ಲಿ ಗಟ್ರನ್ಯಾಗ ಉಳ್ಳಾಡಿದ್ದು ಪಾಪ ಬಾಳ ಅಂದ್ರ ಬಾಳ ಅನುಭವ ಆಗೈತಿ ಅಂತೂ ಈ ಕಂಪೌಂಡರ್ ಸಾಹೇಬ್ರು ಬಾಳ ಟೆಕ್ನಿಕ್ ಡಾಕ್ಟರ್ ಕರೆಂಟ್ ಶಾಕ್ ಇದ್ದಂಗ ಅದಾರ್ರಿ ಇವ್ರ ಇನ್ನೊಮ್ಮೆ ಎಬಸ್ತೀರಿ ಏನ್ರಿ ಇಲ್ಲ 6 ಗಂಟೆ ಯಾವಸ್ತೇನೆ ತಡಕೋ ಈ ಮಗನ ಕಾಡ್ತಾ ಹಾಳಾರ್ದ ಇವ್ರ ಅಪ್ಪ ಇವ್ರವ್ವ ಹೋಗಿ ರೈಲ್ವೆ ಕೆಲ ಕಾಡ ಮಲ್ಕೊಂಡಾರ ತಾ ಸಾಯ್ದಲ್ಲ ಆತರ ಮಂಜಿ ಕೂಡ ಸಾಯ್ತಾರ ಈ ಮಗ ತಣದ ರಾಜಕೀಯ ತಣದ ಆಡಳಿತ ಅಂತೇಳಿ ಹೊಳಿ ಬಾಯಿ ಕಡೆ ಈ ಮಗ ಮಾತನಾಡ್ತಾನ ನೋಡ್ರಿ ಚಂದನ ಹುಡುಗಿ ಸಿಗ್ತಾಳಂದ್ರ ಸುಳ್ಳು ಪೋಣಿಸಿ ಪತಿ ಪೋಣಿಸಿ ಎಷ್ಟು ಚಂದ ಕತ್ತಿ ಕಟ್ತಾರ ತಮ್ಮ ಏಡ್ಯಾಗ ಕತ್ತಿ ಮಲಗಿದ್ರು ಮಂದಿ ಏಡ್ಯಾಗಿ ನನ್ನ ತೆಗ್ಯಾಕ ಹೋಗ ಡಾಕ್ಟರ್ ರೀ ಕಂಪೌಂಡ್ ಸಾಹೇಬ್ರ ಅಂದಾಗ ನಿಮ್ಮ ಬಾಯಿ ತಂಗ ಬಾಳ ಉದ್ದುದ್ದ ಮಾತಾಡಕ್ ಹೋಗ್ಬೇಡ್ರಿ ಅಂದ್ರ ನಮ್ಮ ಅಪ್ಪ ಇತ್ತಾಗ ಬರಕತ್ತಾನ ಚಂದಾಗ ಮಾತಾಡಕ್ ಕಲೀರಿ ಕಾಮಿಡಿ
ಇವಂಗ ಅವಾಗ ಅವಾಗ ಗುಂದಿಗೆ ಬ್ಯಾಂಡ್ ಬರ್ತೈತಿ, ಯಾವಾಗಲ್ಲ ಒಟಪಟ ಅಂತಿರ್ತಾನ. ಇವನ ಜೊತೆ ಸೇರಿದೆ ನಿನಗೂ ಬಂದು ಬಡ್ಕೊಂಡಿತ್ತು. ಹುಷಾರ. ರೀ ಸಾಹೇಬ್ರ, ನಿಮ್ಮ ಬ್ಯಾಳಿ ಬೇಯಿಸ್ಕೊಳಕ ನಮ್ಮನ್ನ ಕಟ್ಟಿಗೆ ಉಪಯೋಗ ಸಾಕ ನೋಡ್ಬೇಡ್ರಿ. ನಿಮ್ದು ಎಟ್ ಐತೆ ಅಟ್ ಮುಚ್ಕೊಂಡು ತೊಳ್ಕೊಂಡು ಹೋಗ್ರಿ. ಕಟ್ಟಿಗೆ ಉಪಯೋಗಿಸ್ಕೊಳ್ಳೋ ಒಟ್ಟ ನಾನೇನಾಟ 60 ನಾಲ. ಅಲ್ರಿ ನಿಮ್ಮಿಬ್ರಿಗೆ ಒಂದು ನಮ್ಮನೆ ಗುದುಬೇನೆ ಬಂದರಂಗ ಇಬ್ರು ಹಂಗ್ಯಾಕ ಮಾತಾಡಕತ್ತೀರಿ? ನೀ ತಪ್ಪ ನೀವ ಮಾತಾಡ್ದು, ನಾವ ತಪ್ಪ ನೀವು ಮಾತಾಡ್ತೀರಿ ಇಬ್ರು. ನನಗ ಬಂದಿರೋದು ಇವರು ನಿಜ. ಇವರಿಬ್ಬರು ಸೇರಿ ನನಗ ಟೋಪಿ ಹಾಕೊಂಡ್ ಕಾಡ್ತಾರಲ್ಲ. ಏರ್ಲೇ ಜಾಲಿ ಮರ ಬೆಳಾಕ್ ಬಿಟ್ರ ಇಡೀ ಜಾಗನೆಲ್ಲ ಕೆರ್ಸಿ ಬಿಡ್ತೈತೆ. ಅದನ್ನ ಸಸಿಗೆ ದಗಣಕ್ಕೆ ತೆಗಿಬೇಕ. ಲೋ ಮಗಣ, ನಿನ್ನ ಕೈ ಮುಗ್ದು ಸ್ವಲ್ಪ ಹೊರ ನಡೆ. ಏ ದೇವ, ನಾ ಏನ ಕಿವಿಡಲ್ಲ, ನನಗೂ ಕಿವಿ ಕೊಟ್ಟ ದೇವ್ರ. ನಾ ಹೋಗ್ತೇನೆ ತಗೋ, ನೀನ ಎಂಜಾಯ್ ಮಾಡ್ಕೋ. ಸಾಹೇಬ್ರ ಅಂತ ಅವ್ರು ಹೋದ್ರು ಮತ್ತ ಇದ ಹುರುಪ್ನ್ಯಾಗ ಏನ್ರ ಐತನ? ಮತ್ತೆ ಯಾಕೆ ತಡ, ತೆಗೆದು ಬಿಡ. ಆನಂದ ಬೈರೋರಾಗೈತೆ. ಹುಡುಗಿ ನಿನ್ನ ನನ್ನ ನಡುವೆ ನಡೆದಿಲ್ಲ, ಮುಸಲ್ಮಾರಿ ಹೆಣ್ಮಪ್ಪ ನಂಗಾಲ ಮಕ್ಕತನ ನಾನಿನ ಬಿಡುವುದಿಲ್ಲ. ಹಲೋ, ಅಲ್ರಿ ಮನ್ಯಾಗ ಜಾತ್ರೆ ಐತೇಳಿ ಏನು ಬೇಕು ಬೇಡದೆಲ್ಲ ತಂದು ಹಿಡಿದ್ರೆ ಕರೆ ಇದು ಕುದುರೆ ಹಸಿರು ಮೇಯಾಗಿ ಈ ಸಂದ್ರಿ ಅಡ್ಡಾಡಕತೈತಿ. ಲೇ ನಿನ್ನವನ ಅರ್ಧ ರಾತ್ರಿ ನಿಷೇಧಾಗ ಹುಡಿದ್ದೆ ಹಿಂಗೆಲ್ಲ ಮಾಡಾಕತ್ತಾರ ಊರಾಗ ನನ್ನ ಮರ್ಯಾದೆ ಏನಾಗ್ಬೇಕ? ಆ ನಿನಗೆ ಮದುವೆ ಬೇಕಂತೇಳಿ ಬರೀ ನನಗೆ ಮಿಸ್ ಕಾಲ್ ಮಾಡ್ರಿ. ನಡಿ ಎಷ್ಟು ಮಂದಿ ಯಾರು ಗೊತ್ತೈತಿ ಇಲ್ಲಿ? ಒಬ್ಬ ಊರ್ಲ ಹಾಕೋತಾನಂತಾನ, ಒಬ್ಬ ರೈಲ್ವೆ ಹೋಗ್ಬೋತಾನಂತಾನ. ಇಂಥ ಫಿಗರ್ ನೋಡ್ರಿ ಅವನು ನಮ್ಮ ಮನೆ ಮುಂದೆ ಲೈನ್ ಹಚ್ತಾರ. ಲೈನ್ ಇಂಥ ಹೋಗಿದ ಅರಿವು ಅಂತ ಅದಕ್ಕೆ ಬೇನ್ ಐತಿದಿ ಹೊಂಟ್ರೆ ಹೆಂಗ ನನ್ನ ಮರ್ಯಾದೆ ಏನಾಗುದ? ರೇ ಸ್ವಾಮಿ, ನೀ ಮರ್ಯಾದೆ ಹೋಗುವಂತ ಪುಣ್ಯದ ಕೆಲಸ ನಾನು ಮಾಡಿಲ್ಲ. ಮದುವೆ ಆದ್ರೆ ನಮ್ಮ ಜನ್ಮ ಜೋಡಿ ಹೆಂಗ್ರಿ ನೋಡಾಕಿದ ಅಷ್ಟೇ. ₹50 ಬರೋಬರಿ ಇರ್ತೈತಿ ಜೋಡ. ಇದು ನೋಡ್ ಮಾಲ್ ಹೆಂಗೈತಿ, ಇದನ್ನ ನೋಡ ಜಾಲಿ ಗಿಡದಾಗಿನ ಬೇರ್ ಆಗೈತಿ.
ಯಪ್ಪ ಇವಾಗ ಕರ್ರಿ ಹೇಳೇನ ಹೆಂಗದನ ಹೇಳ 3 ದಿನ ಸತ್ತು ಮುದುಕಿ ಮಕ್ಕ ಆಗಿರುತ್ತಲ್ಲ ಅವ ಇಂದ ಬಿಟ್ರೆ ನಾಳೆ ಮಧ್ಯಾಹ್ನ ಕಡೆ ಸೌಂಟನ್ ಅರ್ಧಾಗ ಮಲಗಿರ್ತಾನ. ಅವನು ಕಟ್ಕೊಂಡು ಬೇಡ ಇದ್ದೀನಿ ಏನೋ ಬೇರೆ ಆದ್ರೆ ಫ್ಯಾಕ್ಟ್ರಿಗೆ ಹೋಗಿ ಏರಿ ಬಂದ 4 ರೂಪಾಯಿ ತಂದತ್. ನಿನ್ನ ಈ ಡ್ರೆಸ್ಕ ನಿನ್ನ ಮೇಕಪ್ಕ ನಾ ತಿನ್ನಿಸಿದ್ ನಿನ್ನ ಕುಂದಾಕ ಜಾಕಿ ಮಾಡ್ತಾನೆ. ಅವಾಗ ಬೀಡಿಗೆ ತಂಬಾಕಕ್ಕ ರೊಕ್ಕಿಲ್ಲ, ಇವನು ಬ್ಯಾನ್ ಐತಿದ್ರಿ. ಯಪ್ಪ ಮತ್ತ ಮದುವೆ ಆಗೋದೈತಲ್ಲ ಇಬ್ರು ಅವಾಗ ಏನ ಮಾತಾಡುದು ಬಿಡ ಅಂತಂದು ಈಗ ಮಾತುಕತೆ ನಡೆಸ್ಕೊಂಡ್ರ ಆತಂತಂದು ಇವ್ರ ಜೊತೆ ಮಾತಾಡ್ಕೊಂತ ನಿಂತಿದ್ ನೋಡಪ್ಪ. ಆಮೇಲೆ ನಾಚಿಗೆ ಬರಬೋದಲ್ಲ ಅದಕ್ಕೆ ಜಾಸ್ತಿ ಮಾತಾಡಿದ್ರ ಬಾಳೆಹಣ್ಣು ಸಿಪ್ಪೆ ತೆಗೆದು ಬಾಯಾಗ ಇಡ್ತಾನ ನೋಡ್ ಮತ್ ನಿನಗ. ಯಪ್ಪ ಈಗಾಗ್ಲೇ ಬಾಳೆ ಇಡ್ತೀನಿ ಅಂದ್ರ ಹೆಂಗಪ್ಪ? ನೀ ಈಗಾಗ್ಲೇ ಬಾಯಾಗ ಬಾಳೆ ಇಡ್ತೀನಿ ಅನ್ನಕ್ ಹೋಗ್ಬಿಡಪ್ಪ, ನಮ್ಗೆ ಏನೇನೋ ನೆನಪಕ್ಕವು. ಹೆಂಗ ಅನ್ನೋದ ಕುತ್ಕೊಂಡ್ ಮನ್ಯಾಗ ಹೇಳ್ತಾನು. ನಡಿ ಮಗನ ಬೇಬರ್ಸಿ ಮನಿಗೆ ಹೋಗುಂಬಾಯಪ್ಪ. ಕಾಲ ಕೆಟ್ಟೋತರಿ ನಂಬಿ ಕೆಡಬ್ಯಾಡ್ರಿ, ದೋಸ್ತಿ ಮಾಡಿದರು ಹೊಚ್ಚಿನೊಳಗ ಕರ್ಕೋಬ್ಯಾಡ್ರಿ, ಎಲ್ಲರೂ ಒಂದೇ ತರ ಇರುವುದಿಲ್ಲರಿ. ಗಡೋಯಪ್ಪ ಚಟಿ ದೋಸ್ತಿ ದೋಸ್ತಿ, ಗಡೋಯಪ್ಪ ಚಟಿ ದೋಸ್ತಿ. ಕೆಟ್ಟೋತರಿ ನಂಬಿ ಕೆಡಬ್ಯಾಡ್ರಿ, ದೋಸ್ತಿ ಮಾಡಿದರು ಹೊಚ್ಚಿನೊಳಗ ಕರ್ಕೋಬ್ಯಾಡ್ರಿ, ಎಲ್ಲರೂ ಒಂದೇ ತರ ಇರುವುದಿಲ್ಲರಿ. ಗಡೋಯಪ್ಪ ಚಟಿ ದೋಸ್ತಿ ಗಡೋಯಪ್ಪ ಚಟಿ ದೋಸ್ತಿ, ಗಡೋಯಪ್ಪ ಚಟಿ ದೋಸ್ತಿ ಚಟಿ ದೋಸ್ತಿ, ಗಡೋಯಪ್ಪ ಚಟಿ ದೋಸ್ತಿ. ಈ ಹುಡುಗಿ ಹೆಸರಾಗ ಏನೋ ಒಂದು ಅನುಮಾನ. ಈ ಹುಡುಗಿ ನಾನು ನಿಜವಾದ ಪ್ರೀತಿಸ್ತಾಳು ಇಲ್ಲ ಪ್ರೀತಿಸ್ತಾರ ನಾಟಕ ಮಾಡ್ತಾ ಇದ್ದಾಳ ಒಂದು ಗೊತ್ತಾಗಲ್ಲ. ಓ ಮೈ ಗಾಡ್, ಈ ಪ್ರೇಮ ಪೂಜಾರಿ ಮೇಲೆ ನಿನಗೆ ಬೆಸ್ಟ್ ಇರಲಿ. ನಂಬಿದವರಿಗೆ ಮೋಸ ಮಾಡಬೇಡ ತಂದೆ, ಮೋಸ ಮಾಡಬೇಡ.